ಚುನಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೀಗ ಬಿಸಿ ಬಿಸಿ ಚರ್ಚೆ ಆಗ್ತಾ ಇದೆ. ಪದೇ ಪದೇ ಇಂತಹ ಚರ್ಚೆ ಆಗ್ತಾ ಇರೋದನ್ನ ನಾವು ಸಹ ಗಮನಿಸ್ತಾ ಇದ್ವಿ. ಇದೀಗ ಮತ್ತೆ ಮುನ್ನೆಲೆಗೆ ಬಂದಿದೆ ಈ ಒಂದು ಚರ್ಚೆ. ಸಿಎಂ ಬದಲಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಬಿಸಿ ಬಿಸಿ ಚರ್ಚೆ ಆಗ್ತಾ ಇದೆ. ಕೆಲವು ಸಚಿವರು ಹಾಗೆ ಶಾಸಕರಿಂದಲೇ ಸಿಎಂ ಬದಲಾವಣೆಗೆ ಪಿತೂರಿ ನಡೆಸಲಾಗ್ತಾ ಇದೆಯಾ ಅನ್ನುವಂತಹ ಅನುಮಾನ ಕಾಡ್ತಾ ಇದೆ. ದೆಹಲಿಯಲ್ಲಿ ಬೀಡು ಬಿಟ್ಟು ಹಾಗಾದ್ರೆ ಕೆಲವು ಸಚಿವರು ಶಾಸಕರು ಪ್ಲಾನ್ ಮಾಡ್ತಿದ್ದಾರಾ? ಸರ್ಕಾರದ ಆಕ್ಸಿಜನ್ ತೆಗೆಯಲು ಹೊರಟಿದ್ದಾರೆ ಅಂತ ಸಚಿವ ಆರ್ ಅಶೋಕ್ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹಾಗಾಗಿ ಈ ಎಲ್ಲ ಅನುಮಾನಗಳು ಕಾಡ್ತಾ ಇದೆ. ಕೆಲ ಸಚಿವರು ಶಾಸಕರು ದೆಹಲಿ ಸಭೆಯಲ್ಲಿ ಭಾಗಿಯಾಗಿದ್ದಾರೆ, ಕೆಲವರು ಸರ್ಕಾರದ ಆಕ್ಸಿಜನ್ ಅನ್ನ ತೆಗಿತಾ ಇದ್ದಾರೆ. ಸರ್ಕಾರಕ್ಕೆ ಆಕ್ಸಿಜನ್ ಕೊಡೋ ಕೆಲಸವನ್ನ ಮಾಡ್ತಿದ್ದೇನೆ ಅಂತ ಅಶೋಕ್ ಅವರು ಹೇಳಿಕೆಯನ್ನ ನೀಡಿರುವಂತದ್ದು. ದೆಹಲಿಯಲ್ಲಿ ಸಿಎಂ ಬದಲಾವಣೆಗೆ ಪಿತೂರಿ ಬಗ್ಗೆ ಸತ್ಯವನ್ನ ಬಿಚ್ಚಿಟ್ಟಿದ್ದಾರೆ ಆರ್ ಅಶೋಕ್. ನೆಗೆಟಿವ್ ನ್ಯೂಸ್ ಬರ್ತಾ ಇದೆ. ಮುಖ್ಯಮಂತ್ರಿ ಬದಲಾವಣೆ ಅನ್ನೋದೇ ದೊಡ್ಡ ನ್ಯೂಸ್ ಆಗಿದೆ. ಸೇರ್ತಾ ಇರೋದು ನಮ್ಮ ಮುಖ್ಯಮಂತ್ರಿ, ಡೆಲ್ಲಿಯಲ್ಲಿ ಹೋಗಿರೋದು ನಮ್ಮ ಮುಖ್ಯಮಂತ್ರಿ. 100% ಅದರಲ್ಲೇನು ಡೌಟೇ ಇಲ್ಲ. ಮಾಡ್ತಾ ಇದ್ದಾರೆ ಕೆಲವರೆಲ್ಲ, ಇಂಡೈರೆಕ್ಟ್ ಆಗಿ ಮಾಡ್ತಾ ಇದ್ದಾರೆ ಕೆಲವರೆಲ್ಲ, ಡೈರೆಕ್ಟ್ ಆಗಿ ಮಾಡ್ತಾ ಇರೋವಂಥದ್ದು ನಾನು ಮಾಧ್ಯಮದಲ್ಲಿ ನೋಡ್ತಾ ಇದ್ದೀನಿ, ಅವರ ಹೇಳಿಕೆಗಳನ್ನು ನೋಡ್ತಾ ಇದ್ದೀನಿ. ಆದರೆ ನನ್ನ ಆದ್ಯತೆ ಕೊರೋನಾದಲ್ಲಿ ಸಂಕಷ್ಟದಲ್ಲಿರುವಂಥ ಜನಗಳ ಜೊತೆ ಇರಬೇಕು ಅನ್ನೋದು ನನ್ನ ಆದ್ಯತೆ. ನೆಗೆಟಿವ್ ನ್ಯೂಸ್ ಬರ್ತಾ ಇದೆ. ಮುಖ್ಯಮಂತ್ರಿ ಬದಲಾವಣೆ ಅನ್ನೋದೇ ದೊಡ್ಡ ನ್ಯೂಸ್ ಆಗಿದೆ. ಸೇರ್ತಾ ಇರೋದು ನಮ್ಮ ಮುಖ್ಯಮಂತ್ರಿ, ಡೆಲ್ಲಿಯಲ್ಲಿ ಹೋಗಿರೋದು ನಮ್ಮ ಮುಖ್ಯಮಂತ್ರಿ. 100% ಅದರಲ್ಲೇನು ಡೌಟೇ ಇಲ್ಲ. ಮಾಡ್ತಾ ಇದ್ದಾರೆ ಕೆಲವರೆಲ್ಲ, ಇಂಡೈರೆಕ್ಟ್ ಆಗಿ ಮಾಡ್ತಾ ಇದ್ದಾರೆ ಕೆಲವರೆಲ್ಲ, ಡೈರೆಕ್ಟ್ ಆಗಿ ಮಾಡ್ತಾ ಇರೋವಂಥದ್ದು ನಾನು ಮಾಧ್ಯಮದಲ್ಲಿ ನೋಡ್ತಾ ಇದ್ದೀನಿ, ಅವರ ಹೇಳಿಕೆಗಳನ್ನು ನೋಡ್ತಾ ಇದ್ದೀನಿ. ಆದರೆ ನನ್ನ ಆದ್ಯತೆ ಕೊರೋನಾದಲ್ಲಿ ಸಂಕಷ್ಟದಲ್ಲಿ ಇರುವಂಥ ಜನಗಳ ಜೊತೆ ಇರಬೇಕು ಅನ್ನೋದು ನನ್ನ ಆದ್ಯತೆ. ನೆಗೆಟಿವ್ ನ್ಯೂಸ್ ಬರ್ತಾ ಇದೆ. ಮುಖ್ಯಮಂತ್ರಿ ಬದಲಾವಣೆ ಅನ್ನೋದೇ ದೊಡ್ಡ ನ್ಯೂಸ್ ಆಗಿದೆ. ಸೇರ್ತಾ ಇರೋದು ನಮ್ಮ ಮುಖ್ಯಮಂತ್ರಿ, ಡೆಲ್ಲಿಯಲ್ಲಿ ಹೋಗಿರೋದು ನಮ್ಮ ಮುಖ್ಯಮಂತ್ರಿ. 100% ಅದರಲ್ಲೇನು ಡೌಟೇ ಇಲ್ಲ. ಮಾಡ್ತಾ ಇದ್ದಾರೆ ಕೆಲವರೆಲ್ಲ, ಇಂಡೈರೆಕ್ಟ್ ಆಗಿ ಮಾಡ್ತಾ ಇದ್ದಾರೆ ಕೆಲವರೆಲ್ಲ, ಡೈರೆಕ್ಟ್ ಆಗಿ ಮಾಡ್ತಾ ಇರೋವಂಥದ್ದು ನಾನು ಮಾಧ್ಯಮದಲ್ಲಿ ನೋಡ್ತಾ ಇದ್ದೀನಿ, ಅವರ ಹೇಳಿಕೆಗಳನ್ನು ನೋಡ್ತಾ ಇದ್ದೀನಿ. ಆದರೆ ನನ್ನ ಆದ್ಯತೆ ಕೊರೋನಾದಲ್ಲಿ ಸಂಕಷ್ಟದಲ್ಲಿರೋ